ಮಹಾದೇವ ಮಹಾದೇವ. ನಾಟ್ಯಕಲಾ ಚತುರನೇ ಶಿವನೇ, ತಾಂಡವ ನೃತ್ಯದಿ ಜಗವ ತಲ್ಲಣಿಸುವ ನಾಟ್ಯಕಲಾ ಚತುರನೇ ಶಿವನೇ, ತಾಂಡವ ನೃತ್ಯದಿ ಜಗವ ತಲ್ಲಣಿಸುವ ನಾಟ್ಯಕಲಾ ಚತುರನೇ ಶಿವನೇ. ಮಹಾದೇವ ಮಹಾದೇವ. ಲಲಿತ ಕಲಾಮಯ ಕೈಲಾಸವಾಸ, ಲಲಿತ ಕಲಾಮಯ ಕೈಲಾಸವಾಸ, ಶಂಕರ ಕಾಯೋ ಶ್ರೀ ವಿರೂಪಾಕ್ಷ, ಶಂಕರ ಕಾಯೋ ಶ್ರೀ ವಿರೂಪಾಕ್ಷ, ನಾಟ್ಯಕಲಾ ಚತುರನೇ ಶಿವನೇ, ತಾಂಡವ ನೃತ್ಯದಿ ಜಗವ ತಲ್ಲಣಿಸುವ ನಾಟ್ಯಕಲಾ ಚತುರನೇ ಶಿವನೇ. ದಕ್ಷ ಬ್ರಹ್ಮನ ಶಾಪದಿಂದ ನರಳುತ್ತಿದ್ದ ಚಂದ್ರಮನ ವ್ಯಾಕುಲವೆಲ್ಲವೂ ಪರಿಹಾರವಾಯಿತು. ಶಂಕರನು ಚಂದ್ರಮನ ಶಾಪವನ್ನು ವಿಮೋಚನೆ ಮಾಡಿದನು. ಆದರೆ ದಕ್ಷ ಬ್ರಹ್ಮನು ತಾನೇ ಶಿವನೆಂದು ಭೃಗುದೇವನೊಡನೆ ಅಟ್ಟಹಾಸದಿಂದ ಬೆರೆಯುತ್ತಿರುವನು. ದೇವತೆಗಳೆಲ್ಲರೂ ಸೇರಿ ಸತ್ರಯಾಗವನ್ನು ಮಾಡಿ ಪರಮೇಶ್ವರನಿಗೆ ಅಗ್ರಪೂಜೆಯನ್ನು ಕೊಡಬೇಕೆಂದು ದಕ್ಷಲೋಕದಲ್ಲಿ ಅವಣಿಸುತ್ತಿರುವರು. ಈಗ ಶ್ರೀಮನ್ ನಾರಾಯಣನು ಪರಶಿವನನ್ನು ಕರೆದುಕೊಂಡು ಭೃಗುಮುನಿಯ ಆಶ್ರಮದ ಕಡೆ ಹೋಗುತ್ತಿರುವನು. ಪಾದದಲ್ಲಿ ಕಣ್ಣಿರುವ ಭೃಗುದೇವನಾದರೂ ದಕ್ಷನ ಅಹಂಕಾರಕ್ಕಿಂತ 1000 ಪಾಲು ಹೆಚ್ಚಾಗಿ ನನಗೂ 3 ಕಣ್ಣಿವೆ ಎಂದು ಅಹಂಕಾರದಿಂದ ಮೆರೆಯುತ್ತಿರುವನು. ಇರಲಿ, ಮುಂದೇನಾಗುವುದು ಈಗ ನಾನು ಹೋಗಿ ನೋಡಿಕೊಂಡು ಬರುವೆನು. ಮಹಾದೇವ ಮಹಾದೇವ. ಪ್ರಣವ ಸ್ವರೂಪನೇ ಓಂಕಾರನಾದ, ಪ್ರಣವ ಸ್ವರೂಪನೇ ಓಂಕಾರನಾದ, ಸಪ್ತ ಸ್ವರಗಳಿಂದ ಕೂಡಿದ ನಾದ, ಪ್ರಣವ ಸ್ವರೂಪನೇ ಓಂಕಾರನಾದ, ಸಪ್ತ ಸ್ವರಗಳಿಂದ ಕೂಡಿದ ನಾದ, ನಾಗರಾಜ ಪ್ರಿಯ ಮೋಡಿಯ ನಾದ. ಮಹಾದೇವ ಮಹಾದೇವ. ನಾಗರಾಜ ಪ್ರಿಯ ಮೋಡಿಯ ನಾದ, ಬೇಡುವವರ ಕೊಡುವ ದಯಾಳುವಾದ, ಬೇಡುವವರ ಕೊಡುವ ದಯಾಳುವಾದ, ನಾಟ್ಯಕಲಾ ಚತುರನೇ ಶಿವನೇ, ತಾಂಡವ ನೃತ್ಯದಿ ಜಗವ ತಲ್ಲಣಿಸುವ ನಾಟ್ಯಕಲಾ ಚತುರನೇ ಶಿವನೇ. ಮಹಾದೇವ ಮಹಾದೇವ. ಮನುಮುನಿಯ ಆಶ್ರಮವಿದೆ, ನೀ ಮಹದಾಶ್ಚರ್ಯ ತೋರ್ಪುದು. ಮನುಮುನಿಯ ಆಶ್ರಮವಿದೆ, ನೀ ಮಹದಾಶ್ಚರ್ಯ ತೋರ್ಪುದು. ಮಂದ ಮಾರುತನು ಚಂದದಿಂದಲೇ ಅಂದ ಬೀರುತ್ತ ಇಂದು ಕಾಂಬುದು. ಮಂದ ಮಾರುತನು ಚಂದದಿಂದಲೇ ಅಂದ ಬೀರುತ್ತ ಇಂದು ಕಾಂಬುದು. ಏನಿ ಮನುಮ ಆಶ್ಚರ್ಯವು, ಮನುಮುನಿಯ ಆಶ್ರಮವಿದೆ, ನೀ ಮಹದಾಶ್ಚರ್ಯವು. ಚಂದಿರನಂದವು ಕುಂದಿದ ತರದೆ, ಚಂದಿರನಂದವು ಕುಂದಿದ ತರದೆ, ಚಂದಿರ ಅಂದವು ಕುಂದಿದ ತೆರದಿ, ಚಂದಿರನಂದವು ಕುಂದಿದ ತೆರದಿ,
ಚಂದಿರನಂದವು ಕುಂದಿದ ತರದಿ ಏನಿ ಮಹದಾಶ್ಚರ್ಯ ತೋರ್ಪುದು ಮನುಮುನಿಯ ಆಶ್ರಮವಿದೇನಿ ಮಹದಾಶ್ಚರ್ಯ ತೋರ್ಪುದು. ತಣ್ಣನ ಬೀಸುವ ತಂಗಾಳಿಯು ಉಷ್ಣಾಕಾರದಿ ಬೀಸುತ್ತಲಿಗುದು. ತಣ್ಣನ ಬೀಸುವ ತಂಗಾಳಿಯು ಉಷ್ಣಾಕಾರದಿ ಬೀಸುತ್ತಲಿಗುದು. ಪಾದದ ನೇತ್ರವು ಹುರಿಯುತ್ತಲಿಗುದು. ಪಾದದ ನೇತ್ರವು ಉರಿಯುತ್ತಲಿಹುದು. ಇಂದು ಕಾಂಬುದು ಎನ್ನಯ ಆಶ್ರಮ ಏನಿ ಮುನಿದಾಶ್ಚರ್ಯವು ಮನುಮುನಿಯ ಆಶ್ರಮವಿದೇನಿ ಮಹದಾಶ್ಚರ್ಯ ತೋರ್ಪುದು ಏನಿ ಮಹದಾಶ್ಚರ್ಯ ತೋರ್ಪುದು. ಇದೇನಾಶ್ಚರ್ಯ? ಈ ಕಮಂಡಲದಲ್ಲಿ ಪರಿಶೋಭಿಸುತ್ತಿರುವ ಗಂಗಾಜಲದಂತೆ ತಂಪಾಗಿ ಬೀಸುತ್ತಿದ್ದ ಮಂದಮಾರುತನು ಇಂದು ಉಷ್ಣಾಕಾರವಾಗಿ ಬೀಸುತ್ತಿರುವನಲ್ಲ. ಓಹ್, ಇದಾದರೂ ವಸಂತ ಕಾಲ. ಆದರೂ ಎಲೆಯುದುರಿದ ಮರಗಳಂತೆ ಕಾಣುತ್ತಿರುವುದಲ್ಲ. ಇರಲಿ, ಓಹೋ, ಗಂಧರ್ವಪತಿಯಾದ ವಸುಂಧರನು ಇತ್ತಲೇ ಬರುವಂತಿದೆ. ವನವನೋಡೆ ಮನಕೆ ಮೋದ ಮುನಿಕುಲಾಬ್ಧಿ ಸೋಮನೆ. ವನವನೋಡೆ ಮನಕೆ ಮೋದ ಮುನಿಕುಲಾಬ್ಧಿ ಸೋಮನೆ. ಘನ ಕೃಪಾದಯಾಳು ನಮಿಪೆ. ಘನ ಕೃಪಾದಯಾಳು ನಮಿಪೆ. ವಿನಯದಿಂದ ತವ ಪದ ಯುಗಕ್ಕೆ. ವಿನಯದಿಂದ ತವ ಪದ ಯುಗಕ್ಕೆ. ವನವನೋಡೆ ಮನಕೆ ಮೋದ ಮುನಿಕುಲಾಬ್ಧಿ ಸೋಮನೆ. ಮೋದವಾಯ್ತು ಮನದೊಳನಗೆ. ಮೋದವಾಯ್ತು ಮನದೊಳನಗೆ ಮುನಿಕುಲಾಬ್ಧಿ ಸೋಮನೆ. ರಾಗ ಭೋಗ ತ್ಯಾಗ ಯುಗನೆ. ರಾಗ ಭೋಗ ತ್ಯಾಗ ಯುಗನೆ. ಮುನಿಕುಲಾಡೆ ಮನಕೆ ಮೋದ ಮುನಿಕುಲಾಬ್ಧಿ ಸೋಮನೆ. ಬೃಹದೇವರಿಗೆ ನಮಸ್ಕರಿಸುವನು. ಭಾವಸುಂದರ, ನಿನ್ನ ಬರುವಿಕೆಯನ್ನು ನೋಡಿದರೆ ಯಾವುದೋ ಕಾರ್ಯಾರ್ಥವಾಗಿ ಬಂದಂತಿದೆ. ಬೃಹದೇವ, ಜನನಿಯ ದಾಸ್ಯವನ್ನು ಬಿಡಿಸಲು ಗುರುತ್ಮಂತ್ರನು ಮಹೇಂದ್ರನಿಂದ ಅಮೃತ ಕಳಶವನ್ನು ಕೊಂಡಿರುವ ಸಂಭ್ರಮ ನಮಗಾಯಿತು ಈ ದಿನದಲ್ಲಿ. ವಸುಂಧರ, ಅದಾವ ಅಮೃತವನ್ನು ತೆಗೆದುಕೊಂಡು ಹೋಗುವ ಕಾರ್ಯದಲ್ಲಿ ನಿರತನಾಗಿರುವೆ. ಪೂಜ್ಯರೇ, ನಾಳಿನ ಸತ್ಯಾಗ ಮಹೋತ್ಸವದಲ್ಲಿ ಶ್ರೀಮನ್ನಾರಾಯಣನು ಶಿವನಾಮ ಸುಧಾಮಧುರ ಎಂಬ ಅಮೃತ ಕೊಡವನ್ನು ಕೊಂಡೊಯ್ಯುವನು. ಅದನ್ನು ಸೇವಿಸಲು ನಾವು ಅಲ್ಲಿಗೆ ಹೋಗುತ್ತಿರುವೆವು. ಏಕೆ ಈ ವಿಚಾರವು ತಮಗೆ ತಿಳಿಯದೆ? ತಿಳಿದಿದ್ದರೂ ತಿಳಿದಿರಬಹುದು. ವಸುಂಧರ, ಮಕ್ಕಳು ಕಟ್ಟಾಡುವ ಕಟ್ಟೆಯಂತೆ ಆ ದೇವತೆಗಳು ಹೂಡಿರುವ ಒಂದು ಆಟ. ಸತ್ರಾಯಾಗ ಎಂದರೇನು? ದೇವತೆಗಳು ಎಂದರೇನು? ಕಾಲುವೆಯನ್ನು ದಾಟಲಾಗದವನು ಗಗನಕ್ಕೆ ಹಾರುವಂತೆ ಪ್ರಯತ್ನಿಸಿದ್ದಂತಾಯಿತು ಆ ನಿನ್ನ ದೇವತೆಗಳ ಮನೋರಥ. ನಾಳಿನ ಸತ್ಯಾಗ ಮಹೋತ್ಸವಕ್ಕೆ ಜಗದೀಶ್ವರನೇ ಅಗ್ರಪೂಜೆಯನ್ನು ವಹಿಸಿರುವಾಗ ಅದನ್ನು ಮಕ್ಕಳಾಟವೆಂದು ಭಾವಿಸಿರುವೆಯಾ? ವಸುಂಧರ, ಸಾಕು ಸೈಜನು ಸರಸದ ನುಡಿಯನು ತರವ ಬಿಡು ನಿನಗೆ ವಸುಂಧರ.
ಸೈಜನು ಸರಸದ ನುಡಿಯೇನು ತರವೆ ಬಿಡು ನಿನಗೆ ವಸುಂದರ ನಂದಿ ವಾಹನ ನಡನೆಯು ನೀನು ನಂದಿ ವಾಹನನ ನಡನೆಯು ನೀನು ಭರದೆ ಮಗಳುವೆಗೆ ತಕ ಬರದೆ ನಂದಿ ವಾಹನನ ನಡನೆಯು ನೀನು ಭರದೆ ಮಗಳುವೆಗೆ ತಕ ಬರದೆ ವಿಶ್ವರುದ್ರಗಾಲ ನೆಪದಿ ಕಾಲ ರುದ್ರಗಾಲ ನೆಪದಿ ಹರಜೀವನ ಭಜಿಸುವುದು ಹರುಜಿದ ಉದರಗಳು ಸಾಕು ಸೈಜನು ಸರಸದ ನುಡಿ ಹರವೆ ಬಿಡು ನಿನಗೆ ವಸುಂದರ ಹರವೆ ಬಿಡು ನಿನಗೆ ವಸುಂದರ ಹರವೆ ಬಿಡು ನಿನಗೆ ವಸುಂದರ. ಅದು ಮಹರ್ಷಿಗಳಾದ ತಮ್ಮಿಂದಲೇ ಹೊರಬೀಳಬೇಕು. ಪರಶಿವನು ಪರದೇಶಿ ಆದ್ದರಿಂದಲೇ ಪರದೇಶದ ಸುಖವನಿಗೆ ಬಯಸುವನಿಗೆ ಮಾತ್ರ ಪರಶಿವನು ಕಾಣಿಸಿಕೊಳ್ಳುವನು. ವಸುಂದರ ಸಾಕು ಬಾಯಿ ಮುಚ್ಚು. ಇರುವೆಯ ಕಣ್ಣಿಗೆ ಸಾಸಿವೆಯು ಕೊಡನಾದಂತೆ ಗೋಪಾತದ ಶಿಲಾಜಲವು ಪಿಪಿಲದ ಕಣ್ಣಿಗೆ ಸಮುದ್ರವಾದಂತೆ ಆ ಪರಶಿವನು ನಿನಗೆ ಮಹಾತ್ಮನೇ ಹೊರತು ನನಗಲ್ಲ. ದೇವ, ರಸದಲ್ಲಿ ಇಕ್ಷು ಇಷದಲ್ಲಿ ಹಾಲಾಹಲನೆಂಬ ಹೆಸರಾಂತ ಪರಾಶಿವನನ್ನು ನಿರಾಕರಿಸಬಾರದು. ಕಾಲ ಅತೀತವಾಯಿತು, ನಾನಿನ್ನು ಬರುವೆನು ಗುರುದೇವ. ಹೊರಡು. ಸತ್ರಯಾಗ ದೇವತೆಗಳು ಸತ್ರಯಾಗ ಎಂದರೇನು? ದೇವತೆಗಳು ಎಂದರೇನು? ಕಾಮಕ್ಕೆ ಕಣ್ಣೆರಡು ಸಾಲದೆಂದು ಅನೇಕ ಕಣ್ಣುಗಳನ್ನು ನಾಲ್ಕು ತಲೆಯನ್ನು ಧರಿಸಿರುವ ಆ ಬ್ರಹ್ಮನು ವೈದಿಕ. ಇನ್ನು ತೆರೆಮರೆಯಲ್ಲಿ ವೇಷಾಂಗನೆಯಂತೆ ಸಮುದ್ರದಲ್ಲಿ ಜಡದಿಂದ ಮಲಗಿರುವ ಆ ವಿಷ್ಣು, ಇವರುಗಳು ಸತ್ರಾಯಾಗದಲ್ಲಿ ಪಾಲ್ಗೊಳ್ಳುವರಂತೆ. ಇನ್ನು ಹೆಂಡತಿಯನ್ನು ಮೆಚ್ಚಿಸಲು ಅನೇಕ ಭುಜಗಳನ್ನು ಹೊಂದಿ ತಕತೈ ಎಂದು ನರ್ತಿಸುವ ಆ ಪರಮೇಶ್ವರನನ್ನು ಅಗ್ರ ಪೂಜೆಗೆ ಕರೆದುಕೊಂಡು ಬರುವರಂತೆ. ಆ ಪರಶಿವನಲ್ಲಿ ಹಣೆಯಲ್ಲಿ ಕಣ್ಣುಂಟು, ನನಗೆ ಪಾದದಲ್ಲಿ ಕಣ್ಣುಂಟು. ಆದ್ದರಿಂದ ಆ ಪರಶಿವನು ನನಗೆ ಸರಿಸಮಾನನಾದವನು. ಅದರಲ್ಲಿಯೂ ಹೆಚ್ಚಿನ ಮಾನ್ಯತೆ ನನಗೆ ಇದೆ. ಇನ್ನು ದಕ್ಷ ಬ್ರಹ್ಮ, ಮರೀಚಿ ಬ್ರಹ್ಮ, ಚಾಲ ಬ್ರಹ್ಮ ಇವರು ನನ್ನ ಶಿಷ್ಯಂದಿರು. ದಕ್ಷ ಬ್ರಹ್ಮನೇನಾದರೂ ಅಲ್ಲಿಗೆ ಹೋಗಬೇಕಾಗಿ ಬಂದರೆ ನಾನು ಹೋಗಬೇಕಾಗುವುದು. ಇದೇನಾಶ್ಚರ್ಯ! ಇಂದೇಕೋ ನನ್ನ ಮನಸ್ಸು ತವಕ ಪಡುತ್ತಿರುವುದಲ್ಲ. ಇರಲಿ, ಕ್ಷಣಕಾಲ ಇಲ್ಲಿ ವಿಶ್ರಾಂತಿಯನ್ನು ಪಡೆದು ಶ್ರಮಿಸುತ್ತೇನೆ. ರಜತಾದ್ರಿವಾಸ ರಮ್ಯ ಕಾಂಬುಜ ಭೃಗೋ ನಂದನವೋ ಅಗ್ರ ಪೂಜಾ ಹರನೇ ಬಾರೈ ಅಗ್ರ ಪೂಜಾ ಹರನೇ ಬಾರೈ ಅಗ್ರ ಪೂಜಾ ಹರನೇ ಬಾರೈ ಅಗ್ರ ಪೂಜಾ ಹರನೇ ಬಾರಿ ಭೃಗುಮೌನಿ ಗರ್ವವನ್ನು ತೋರುತ್ತೆಂತು ರಜತಾದ್ರಿವಾಸ ರಮ್ಯ ಕಾಂಬುಜ ಭೃಗು ನಂದನವೋ ಭೃಗುಮೌನಿ ನೇತ್ರ ರಮ್ಯ ಕಾಂಬುದ ಯೋಗಿ ಚರಣದಲ್ಲಿ ಭೃಗುಮೌನಿ ನೇತ್ರ ರಮ್ಯ ಕಾಂಬುದ ಯೋಗಿ ಚರಣದಲ್ಲಿ ಮೇಘ ಶಮ ನೋಡೈ ನೀಲ ಮೇಘ ಶ್ಯಾಮ ನೋಡೆ ನೀಲ ಮೇಘ ಶ್ಯಾಮ ನೋಡೆ ನೀಲ ಮೇಘ ಶ್ಯಾಮ ನೋಡೆ
ಭೃಗುಮೌನಿ ಗರ್ವಮಿಗೆ ತೋರ್ಪದಿಂತು ಭೃಗುಮೌನಿ ನೇತ್ರ ರಮ್ಯ ಕಾಂಬುದ ಯೋಗಿ ಚರಣದಲ್ಲಿ ನಿಜ ಯೋಗ ಭಾಗ್ಯದಿ ನಾಗಭೂಷಣನ ಯಾಗ ಭಾಗ್ಯವನ್ನು ಕರುಣಿಸುನಿ ನಿಜ ಯೋಗ ಭಾಗ್ಯದಿ ನಾಗಭೂಷಣನ ಯಾಗ ಭಾಗ್ಯವನ್ನು ಕರುಣಿಸಿನಿ ಶೃಂಗಧರ ಭೃಂಗಿವರ ಗಂಗಾಧರ ಲೀಲಾಕರ ಶೃಂಗಿವರ ಭೃಂಗಿವರ ಗಂಗಾಧರ ಲೀಲಾಕರ ರಜತಾದ್ರಿವಾಸ ರಮ್ಯ ಕಾಂಬುಜ ಭೃಗು ನಂದನವೋ ನಿಜ ಭಕ್ತನಾದವರ ವಿಷ್ಣು ನೀನು ನಿಜ ಭಕ್ತಿಗಾಗಿ ನಾ ಮನವಲಿದೆ ನಿಜ ಭಕ್ತನಾದವರ ವಿಷ್ಣು ನೀನು ನಿಜ ಭಕ್ತಿಗಾಗಿ ನಾ ಮನವಲಿದೆ ಚಕ್ರಧರ ಭಕ್ತಿವರ ಶಕ್ತಿಕರ ಯುಕ್ತಿವರ ಚಕ್ರಧರ ಭಕ್ತಿವರ ಶಕ್ತಿಕರ ಯುಕ್ತಿಕರ ಭೃಗುಮೌನಿ ನೇತ್ರ ರಮ್ಯ ಕಾಂಬುದ ಯೋಗಿ ಚರಣದಲ್ಲಿ ಕ್ಷೀರಶಯನನೇ ಕ್ಷೀರಸಾಗರನೇ ಈ ವನ ಮಧ್ಯದಲ್ಲಿರುವ ಕೊಳದಲ್ಲಿ ಯಾರೋ ಅವರು ಗಂಧರ್ವ ಸುಂದರಿಯು ಮಂಗಳ ಸ್ನಾನ ಮಾಡಿ ತನ್ನ ಮುಡಿಯನ್ನು ಒಣಗಿಸಲೊಸಗ ಭೂಗರ್ಭದ ಮೇಲೆ ಮಲಗಿರೋಳೋ ಏನೋ ಎಂಬಂತೆ ಕಾಣುತ್ತಿರುವುದು ಅಲ್ಲಿ ನೋಡು ಜನಾರ್ದನ ಯಾವುದೋ ಒಂದು ಜಿಂಕೆಯು ಅಲ್ಲಿ ಕಾಣುವ ಸರೋವರದಲ್ಲಿ ಮಿಂದು ತನ್ನ ತನುತಾಪವನ್ನು ಈಡೇರಿಸಿಕೊಳ್ಳಲು ಅದರಲ್ಲಿ ಮಿಂದು ಬಂದು ತನ್ನ ತನುತಾಪವನ್ನು ತೀರಿಸಲು ಮುಂದಕ್ಕೆರಡು ಕಾಲುಗಳನ್ನು ಚಾಚಿ ಸುಂದರವಾದ ಕಣ್ಣಿನಿಂದ ಕಣ್ಣನ್ನು ಪಸರಿಸಿ ಮತ್ತೆರಡು ಕಾಲುಗಳನ್ನು ಕಣ್ಣಿನ ಪಕ್ಕದಲ್ಲಿರಿಸಿ ಯಾರೋ ವೈರಿಗಳು ಕಿರಾತಗಳು ಬರುವುದೇನೋ ಎಂಬಂತೆ ನೋಡುತ್ತಿರುವಂತೆ ಕಾಣುತ್ತಿರುವ ಕಾಲಲ್ಲಿ ಅಂಟುಕೊಂಡು ಪ್ರಜ್ವಲಿಸುವ ಅರ್ಧ ಶರೀರವನ್ನು ನೋಡಿದೆಯಾ ಪರಮಾತ್ಮ ಇದರಲ್ಲಿ ನಿನಗೆ ತಿಳಿಯದಾದರೂ ಏನಿದೆ ಆ ಮರದ ನೆರಳಿನಲ್ಲಿ ಮಲಗಿರುವ ಮಹಾತ್ಮನು ಭೃಗುಮುನಿಯಲ್ಲವೇ ಜನಾರ್ದನ ಅದು ನನಗೂ ತಿಳಿಯುವುದು ಕಾಡಿನಲ್ಲಿ ವಿಹರಿಸುವ ಸಿಂಹವು ಆನೆಯ ಮಸ್ತಕವನ್ನು ಬಡಿದು ಸಾಕಾಗಿ ಮರದಡಿಯಲ್ಲಿ ಮಲಗಿದಂತೆ ಅದೆಷ್ಟು ಗರ್ವದಿಂದ ಮಲಗಿರುವನ ಭೃಗು ಋಷಿ ಪರಮಾತ್ಮ ಗರ್ವವೇ ರೂಪವೆತ್ತಿ ರೂಪಾಕಾರನಾದ ದೇವತೆಗಳೊಡನೆ ಸರತವಾಡುತ್ತಿರುವನು ಈ ಭೃಗುದೇವ ಹೇಗಾದರೂ ಆಗಲಿ ನಾನು ಒಮ್ಮೆ ಎಚ್ಚರಿಸಿ ನೋಡುವೆನು ಭೃಗುದೇವ ಎಚ್ಚರವಾಯಿತೆ ಎಚ್ಚರವೇನು ನಾರಾಯಣ ಈ ಭೃಗು ಋಷಿಯು ತನ್ನ ಆತ್ಮಜ್ಞಾನದಲ್ಲಿ ಯಾವಾಗಲೂ ಎಚ್ಚರನಾಗಿಯೇ ಇರುತ್ತಾನೆ ಅದಿರಲಿ ಆ ಶಿಲಾತಲ್ಪದ ಮೇಲೆ ಕುಳಿತಿರುವ ಆ ಶಿವಯೋಗಿ ಯಾರು ಅವನೇ ಪರಮಾತ್ಮನಾದ ಪರಶಿವನು ಪರಮಾತ್ಮನು ನೀವಿನ್ನೂ ಚಿಕ್ಕವರು ಅದಿರಲಿ ನೀವೀರ್ವರು ಎಲ್ಲಿಗೆ ಹೋಗುತ್ತಿರುವಿರಿ ಭೃಗುದೇವ ದೇವತೆಗಳು ಶರವಣ ತಟದಲ್ಲಿ ಶಿವಸತ್ರಯಾಗವನ್ನು ಕೈಗೊಂಡಿರುವರು ಆ ಅಗ್ರಪೂಜನಾದ ಪರಶಿವನನ್ನು ಕರೆದುಕೊಂಡು ಹೋಗುವಾಗ ನಿಮ್ಮ ದರ್ಶನವಾಯಿತು ನಿಮ್ಮನ್ನು ಎಚ್ಚರಗೊಳಿಸಿ ಆಯಾಸಗೊಳಿಸಿದ ನಾನು ಸ್ವಲ್ಪ ಕಾಲ ನಿಮ್ಮ ಪಾದವನ್ನು ಹೊತ್ತಿ ಆಮೇಲೆ ಮುಂದೆ ಹೋಗುವೆನು ಬಹಳ ಸಂತೋಷ ಭೃಗುವರ ನಿಮ್ಮಯ ಮೃದುತರ ಚರಣವು ಕಾಣುತ್ತಲಿಗುವುದು ರಾಜಸರಿ ಭೃಗುವರ ನಿಮ್ಮಯ ಮೃದುತರ ಚರಣವು ಕಾಣುತ್ತಲಿಗುವುದು ರಾಜಸರಿ
ಚರಣಾನಯನವು ಮೆರೆಯುತ್ತಲಿಹುದು ಚರಣಾನಯನವು ಮೆರೆಯುತ್ತಲಿಹುದು ರವಿವರ ತೇಜದಿ ತವ ಚರಣ ರವಿವರ ತೇಜದಿ ತವ ಚರಣ ಭೃಗುವರ ನಿಮ್ಮಯ ಮೃದುತರ ಚರಣವು ಕಾಣುತ್ತಲಿಹುದು ರಾಜಸರಿ. ನಾರಾಯಣ, ನಿನ್ನ ವಿವೇಕಕ್ಕೆ ಮೆಚ್ಚಿದನು. ನನ್ನದ ಪಾದದ ನೇತ್ರವನ್ನು ಕಂಡು ನೀ ಧನ್ಯನಾದೆ. ಅದಿರಲಿ, ಆ ಸದಾಶಿವನೇಕೆ ಮೌನದಿಂದ ಕುಳಿತಿರುವನು? ಮೌನವಲ್ಲದೆ ನಿನ್ನೊಡನೆ ಮಾತೇಕೆ ಭೃಗುಋಷಿ? ಅಂದರೆ ನನ್ನೊಡನೆ ಮಾತನಾಡಲು ಸಾಧ್ಯವಿಲ್ಲವೋ? ಇಲ್ಲ, ನಿನ್ನ ಯಾವಾಗಲೂ ಈ ಸದಾಶಿವ ಮೂರ್ತಿಯು ನಿನ್ನಂತ ವಿವೇಕರಿತರನೆ ಮಾತನಾಡುವುದಿಲ್ಲ. ಅಂದರೆ ನೀನು ಬಲುಜಾಣನೋ? ನನ್ನೊಡನೆ ಮಾತನಾಡುತ್ತಾ ಕುಳಿತಿರುವ ಈ ನಾರಾಯಣನು ನಾನು ವಿವೇಕರಹಿತರೋ? ಅದನ್ನು ನೀನೇ ಯೋಚಿಸಿ ನೋಡು. ಕಾಡಿನಲ್ಲಿರುವ ಬಿದಿರುಗಳು ಒಂದಕ್ಕೊಂದು ತಿಕ್ಕಾಡಿ ಅದರಿಂದ ಉಂಟಾಗುವ ಅಗ್ನಿಯು ಇಡೀ ಕಾಡನ್ನೇ ದಹಿಸುವಂತೆ ನಿನ್ನ ಜೀವಾತ್ಮ ಪರದೆಯು ನಿನ್ನ ಮೈ ಬಣ್ಣವನ್ನು ಆವಿನ ಬಣ್ಣದಂತೆ ಮುಚ್ಚುತ್ತಿರುತ್ತದೆ. ಆವಿನ ಉತ್ತದ ಮಣ್ಣಿನಂತೆ ನಿನ್ನ ಶರೀರವನ್ನೆಲ್ಲ ಮುಚ್ಚುತ್ತಿರುವುದು. ಯಾವಾಗಲೂ ತರಗೆಲೆಗಳನ್ನು ತಿನ್ನುವ ಮೇಕೆಯು ತುಪ್ಪದ ಸವಿಯನ್ನು ಬಲ್ಲದೆ. ಮಹಾತ್ಮ ಭೃಗು ಋಷಿ ಎಂದು ಅನೇಕ ಋಷಿಗಳಿಂದ ಹೆಸರಾಂತನಾದ ನೀನು ಎಲುಬನ್ನು ಕಡಿದ ಹೆಬ್ಬಲಿಯು ಕಬ್ಬನ್ನು ಬಯಸಿದಂತಾಯಿತು. ಸದಾಶಿವ, ಇದನ್ನು ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕಾಗಿಲ್ಲ. ಇದನ್ನು ತಿಳಿಸು ನಿನ್ನ ಕೈಲಾಸದಲ್ಲಿ. ಹೇ ನಾರಾಯಣ, ಸ್ವಲ್ಪ ನಿಧಾನಿಸು. ನೀನು ಈ ಸದಾಶಿವನು ಒಂದೇ ಕಾರ್ಯದಲ್ಲಿ ನಿರತರಾಗಿ ದ್ವೇಷವನ್ನು ಸಾಧಿಸುತ್ತಿರುವಿರಿ. ನೀನಿನ್ನು ಆ ಸದಾಶಿವನೊಡನೆ ಹೊರಡು. ಮೃಗುದೇವ, ತೊಟ್ಟು ಮಾಗದೆ ಹಣ್ಣು ಬೀಳುವುದಿಲ್ಲ. ನಾನು ಹೊರಡುವೆನು ಒಂದೆರಡು ಗಳಿಗೆಯಲ್ಲಿ. ಬಾ ಕೌಸ್ತುಭಧಾರಿ, ತಡ ಮಾಡಬೇಡ. ಈ ನಿನ್ನ ಕಾರ್ಯದಲ್ಲಿ ಹರಿವಿಲ್ಲ ಈ ಭೃಗು ಋಷಿಗೆ. ಸಾಕು, ಮುಚ್ಚುಬಾಯಿ. ದಿಗ್ದರ್ಶಕ, ನನ್ನ ಪಾದದ ನೇತ್ರವನ್ನೇಕೆ ಕಿತ್ತೆಸೆದೆ? ಮಾಯಾವಿ, ಮೋಸಗಾರ. ನಾನು ಮುನಿಗೆ ಮೋಸವನ್ನು ಮಾಡಿಲ್ಲ. ನಾನಲ್ಲವೇ ಮುನಿಗಳಲ್ಲಿ ಅಗ್ರನಾದ ಮೃಗುದೇವನು. ನೀನಾದ ಏಕೆ ಭೃಗುದೇವ? ಆ ಸ್ಥಾನದಲ್ಲಿ ನಿನ್ನ ವೇಷಭೂಷಣಗಳನ್ನು ನೋಡುತ್ತಿದ್ದರೆ ಸಾಮಾನ್ಯ ಶಿವಯೋಗಿಯಂತೆ ಕಾಣುವೆ. ಆದರೆ ನಿನ್ನ ಆತ್ಮದಲ್ಲಿ ಶಿವನಿಲ್ಲ. ಕುಂದಣದ ಎರಕವಾದಂತೆ ನನ್ನ ಪಾದದ ನೇತ್ರವನ್ನೇಕೆ ಕಿತ್ತೆಸಿದೆ? ಇದೇ ಏನು ನೀನು ಕಲಿತಿರುವ ಮೋಸ? ನಾನು ಮುನಿಗೆ ಮೋಸವನ್ನು ಮಾಡಿಲ್ಲ. ಋಷಿಯೋರ್ವನ ಅಹಂಕಾರವನ್ನು ಕಿತ್ತೆಸೆದು ಅವನಿಗೆ ಕಲಿಸಿದ ಉಪಕಾರದ ಕಾರ್ಯವು ಮೋಸವೇ. ಶಾಂತನಾಗು ಭೃಗುದೇವ, ನಿನಗಾದ ಪ್ರಾಯಶ್ಚಿತ್ತದಿಂದ ನೀನೇ ಅಂಬಲಿಸುವೆ. ಪ್ರಾಯಶ್ಚಿತ್ತ ಯಾರಿಂದ ಯಾರಿಗೆ ಪ್ರಾಯಶ್ಚಿತ್ತ? ಇದು ಈ ಭೃಗುಮುನಿಯ ಘೋರ ಶಾಪಕ್ಕೆ ನೀವೆಲ್ಲರೂ ಸಿಲುಕಿರುವಿರಿ. ನೀಲಮೇಘನಾಗಿ, ವಿಶ್ವವಸ್ತುಗಳಿಗೆ ದೇವತನಾಗಿ, ಅಷ್ಟಲಕ್ಷ್ಮಿಯರಿಂದ ಶೋಭಿತನಾದ ನೀನು ಭೂಲೋಕದಲ್ಲಿ ದಶಯೋನಿಗಳಲ್ಲಿ ಜನಿಸಿ ಇದೇ ನನ್ನ ಶಾಪ. ಪರಶಿವನ ದಯೆಯನಾಗಿರೇ, ಪರಶಿವನ ದಯೆಯನಾಗಿರೇ. ಹರಿಸುವೆನು ಭೃಗು ಶಾಪವ ಎದೆಗಡೆಯ ಧೈರ್ಯದಲ್ಲಿ.
ಧರಿಸುವೆನು ದಶಾವತಾರವಾ, ಧರಿಸುವೆನು ದಶಾವತಾರವಾ, ಧರಿಸುವೆನು ದಶಾವತಾರವಾ. ಪರಿಹರಿಪ ಶಾಪವ ಜಗದಿ ಮೆರೆಯುವೆನು ಅರುಷದಲ್ಲಿ, ಭೃಗುದೇವ, ನಿನಗೆ ನೀನೇ ಗುರುವೆಂದು ಮೆರೆಯುತ್ತಿರುವೆ. ನಿನ್ನ ಪ್ರತಿಜ್ಞೆಯನ್ನು ನೀನೇ ಬಲ್ಲೆ. ಇದರಿಂದ ನನಗಾವ ತೊಂದರೆಯೂ ಇಲ್ಲ. ಓ ಸುಂದರ, ಧಿಕ್ಕಾರದನು ಜಾಂತಕ, ವೈಲದಲ್ಲಿ ಧಿಕ್ಕಾರದನು ಜಾಂತಕ, ವೈಲದಲ್ಲಿ ಧಿಕ್ಕಾರದನು ಜಾಂತಕ. ಧನುಜಾರಿ ನಾ ನಿನ್ನ ಮದವನ್ನು ಬಂಧಿಸುವೆ, ಧನುಜಾರಿ ನಾ ನಿನ್ನ ಮದವನ್ನು ಬಂಧಿಸುವೆ. ಸಂಧಾನದಲ್ಲಿ ನೀನು ಚಿತ್ತಜದ ನೇತ್ರವನು, ಧನುಜಾರಿ ನಾ ನಿನ್ನ ಮದವನ್ನು ಬಂಧಿಸುವೆ. ಸಂಧಾನದಲ್ಲಿ ನೀನು ಚಿತ್ತಜದ ನೇತ್ರವು. ಧಿಕ್ಕಾರದನು ಜಾಂತಕ, ವೈಲದಲ್ಲಿ ಧಿಕ್ಕಾರದನು ಜಾಂತಕ, ವೈಲದಲ್ಲಿ ಧಿಕ್ಕಾರದನು ಜಾಂತಕ. ಪ್ರಾಯಾಗ್ನಿಯಂತೆ ಸವ ಪ್ರಭುದೇವನ ನಿನ್ನ ಸುಳಿದು ಸುಟ್ಟರಗಿ ಬಂಧಿಸಿದಿ ವೆಟ್ಟುವೆನು. ಪ್ರಾಯಾಗ್ನಿಯಂತೆ ಸವ ಪ್ರಭುದೇವನ ನಿನ್ನ ಸುಳಿದು ಸುಟ್ಟರಗಿ ಬಂಧಿಸಿದಿ ಒಳಗೆ. ಧಿಕ್ಕಾರದನು ಜಾಂತಕ, ವೈಲದಲ್ಲಿ ಧಿಕ್ಕಾರದನು ಜಾಂತಕ, ವೈಲದಲ್ಲಿ ಧಿಕ್ಕಾರ ಧಿಕ್ಕಾರ ಧಿಕ್ಕಾರದನು ಜಾಂತಕ. ಇದು ನನ್ನ ಶಾಪಕ್ಕೆ ಸಿಲುಕಿ ಭಸ್ಮವಾಗಿ ಹೋಗು. ಮಹಾದೇವ ಮಹಾದೇವ. ಜಟ ಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿಪಾ ಹೇಮಕೂಟ ತಟನಿವಾಸ ದಿಟ ನಟವರ ಪಂಡಿತ ಜಟಾಜೂಟ. ಮಹಾದೇವ ಮಹಾದೇವ. ಜಟಾಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿಪಾ ಹೇಮಕೂಟ ತಟನಿವಾಸ ದಿಟ ನಟವರ ಪಂಡಿತ ಜಟಾಜೂಟ. ಗಿರಿಜಾವರ ಡಮರುಗದರ ಸುಂದರ ಶಿವ ಶಂಕರ. ಗಿರಿಜಾವರ ಡಮರುಗದರ ಸುಂದರ ಶಿವ ಶಂಕರ. ಕೃಪಾಸಾಗರ ಗುಣಗಂಭೀರ. ಕೃಪಾಸಾಗರ ಗುಣಗಂಭೀರ ಪಾರಾವಾರ ಸುಂದರ. ಪಾರಾವಾರ ಸುಂದರ. ಜಟಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿಪಾ ಹೇಮಕೂಟ ತಟನಿವಾಸ ದಿಟ ನಟವರ ಪಂಡಿತ ಜಟಾಜೂಟ.
ಮಹಾದೇವ ಮಹಾದೇವ. ಶ್ರೀಮಾನ್ ನಾರಾಯಣನು ಪರಮೇಶ್ವರನನ್ನು ಶಿವಸತ್ರ ಯಾಗಕ್ಕೆ ಕರೆದುಕೊಂಡು ಹೋಗುವ ದಾರಿಯಲ್ಲಿ ಭೃಗುಮುನಿಯ ಆಶ್ರಯವನ್ನು ಸಂಧಿಸಿ ಪಾದದಲ್ಲಿ ಮೆರೆಯುತ್ತಿದ್ದ ಭೃಗುಮುನಿಯ ಕಣ್ಣನ್ನು ಕಿತ್ತು ಶರವಣದತ್ತ ಹೋಗುತ್ತಿರೋರು. ಓಹೋ, ಅದು ಶಿವಭಕ್ತ ಶಿಖಾಮಣಿಯಾದ ದಧೀಚಿ ಋಷಿಯು ಇತ್ತಲೇ ಬರುತ್ತಿರುವರು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಬ್ರಹ್ಮಚಾರಿಗಳಿಗೆ ನಮಸ್ಕರಿಸಿ. ಸುಖವಾಗಿ ಬಾಳು ಶಿವಭಕ್ತಿ ಶಿಖಾಮಣಿ ಆ ಪರಮೇಶ್ವರನ ಭಕ್ತಿ ಸಾಮ್ರಾಜ್ಯದಲ್ಲಿ. ಒಟುದೇವ, ಆ ಪರಮೇಶ್ವರನೆಂಬ ನಾಮಾಮೃತವು ನನ್ನ ಸರ್ವಾಂಗಗಳಲ್ಲಿ ವ್ಯಾಪಿಸಿರುವಾಗ ಸುಖವಲ್ಲದೆ ಮತ್ತೇನು ದೇವ? ದಧೀಚ ದೇವ, ಪರಮೇಶ್ವರನ ಭಕ್ತರಲ್ಲಿ ನೀನಲ್ಲವೇ ಮೊದಲಿಗನು. ನೀನಿಲ್ಲದ ಸ್ಥಳದಲ್ಲಿ ಶಿವನಿಲ್ಲ, ಶಿವನಿಲ್ಲದ ಸ್ಥಳದಲ್ಲಿ ನೀನಿಲ್ಲ. ಆ ಪರಮೇಶ್ವರನ ಆತ್ಮಲಿಂಗವೇ ನೀನಾಗಿರುವಾಗ ನಿನ್ನ ಭಾಗ್ಯವನ್ನು ಏನೆಂದು ಹೇಳಲಿ. ಆದರೆ ನೀವು ಎಲ್ಲಿಗೆ ಹೊರಡಿರುವಿರಿ? ಸೂರ್ಯಾಸ್ತಮ ಸಮಯದಲ್ಲಿ ಅನೇಕ ಪಕ್ಷಿಗಳು ಒಂದು ವಿಶಾಲವಾದ ವೃಕ್ಷವನ್ನು ಆಶ್ರಯಿಸಲು ಬೆಳಗಾಗುತ್ತಲೇ ಎದ್ದು ಹಾರುವಂತೆ ಆ ಸುರಭೂಮಿಯ ದೇವತೆಗಳು ತಮ್ಮ ತಮ್ಮ ಜನ್ಮ ಶಾಂತಿಗಾಗಿ ಆ ಪರಮೇಶ್ವರನೆಂಬ ವಿಶಾಲವಾದ ವೃಕ್ಷವನ್ನು ಆಶ್ರಯಿಸಲು ಶರವಣ ತೀರವನ್ನು ಸೇರುತ್ತಿರುವರು. ಆದ್ದರಿಂದ ನಾನು ಸಹ ಅಲ್ಲಿಗೆ ಹೋಗುತ್ತಿರುವೆ. ಆಹಾ, ಶಿವಭಕ್ತ ಶಿಖಾಮಣಿಯೇ, ನಿನ್ನಿಂದ ಪರಿಶೋಭಿಸಲ್ಪಡುವ ಶಿವಸತ್ರ ಯಾಗವನ್ನು ನೋಡಲು ನಾನು ಕೈಲಾಸ ಮಾರ್ಗವಾಗಿ ಬರುವೆನು. ಪಶುಪತೇಶ ವಸುಮತೇಶ ನತಜನ ಪರಿಪಾಲಕ ದೋಷನಾಶ ಶ್ರೀ ಮಹೇಶ ಭಕ್ತ ಜನರ ಪಾಲಿಪ. ಪಶುಪತೇಶ ವಸುಮತೇಶ ಭಕ್ತ ಜನ ಪರಿಪಾಲಕ ದೋಷನಾಶ ಶ್ರೀ ಮಹೇಶ ಭಕ್ತ ಜನರ ಪಾಲಿಪ. ತ್ರಿಭುವನ ಸಂಹಾರಕ ತ್ರಿಪುರ ಸಂಹಾರಕ ತ್ರಿಭುವನ ಪರಿಪಾಲಕ ತ್ರಿಪುರ ಸಂಹಾರಕ ತ್ರಿಶೂಲಧರ ತ್ರಿನೇತ್ರವರ ತ್ರಿಪುಂಡ್ರನು ಸಲದಾಯಕ. ತ್ರಿಶೂಲಧರ ತ್ರಿನೇತ್ರವರ ತ್ರಿಪುಂಡ್ರನು ಸಲದಾಯಕ. ಜಟ ಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿಪ ಹೇಮಕೂಟ ತಟ ನಿವಾಸ ದಿಟ ನಟವರ ಪಂಡಿತ ಜಟಾಜೂಟ. ಮಹಾದೇವ ಮಹಾದೇವ. ನಾರದರ ಲೀಲೆಯೇ ಲೀಲೆ. ಸಂಸಾರದ ಚಕ್ರದ ಹಂಗನ್ನು ದೂರ ಮಾಡಿ ದುರ್ಗಂಧವನ್ನು ಮೆಟ್ಟಿ ಪರಿಶೋಭಿಸುವ ಸುಗಂಧದಂತೆ ತನ್ನ ಶರೀರ ಮಧ್ಯದಲ್ಲಿ ಶಿವಭಕ್ತಿ ಮಾರ್ಗವನ್ನು ಬೆಳಗುತ್ತಾ ಸಂಚರಿಸುವ ಅವನಲ್ಲವೇ ಬ್ರಹ್ಮಚಾರಿ. ಅವನಿಂದ ಪರಿಶೋಭಿಸಲ್ಪಡುವ ಸತ್ರಿಯಾಗ ಸಂಭ್ರಮಕ್ಕೆ ಹೋಗಿ ಶಿವಪ್ರಸಾದವನ್ನು ಸೇವಿಸುವೆನು. ನೀಲಕಂಠ ಚಂದ್ರಮೌಳಿ ನೀಲಕಂಠ ಚಂದ್ರಮೌಳಿ ಭಸ್ಮಭೂಷಿತ ಶಂಕರ ಹೇ ಗಿರೀಶ ಶೂಲಪಾಣಿ ಪಾಣಿ ಪಾರ್ವತಿ ಪರಮೇಶ್ವರ ಪಾರ್ವತಿ ಪರಮೇಶ್ವರ. ನೀಲಕಂಠ ಚಂದ್ರಮೌಳಿ ವೃಷಭವಾಹನ ಸರ್ಪಭೂಷಣ ವ್ಯಾಘ್ರಚರ್ಮ ವರದರ. ವೃಷಭವಾಹನ ಸರ್ಪಭೂಷಣ ವ್ಯಾಘ್ರಚರ್ಮ ವರದರ. ಸ್ಥೂಲಹಸ್ತ ಪಾಲನೇತ್ರ ಸ್ಥೂಲಹಸ್ತ ಪಾಲನೇತ್ರ ಮೂಜಗವಂದಿತ ಮುರಹರ ಮೂಜಗವಂದಿತ ಮುರಹರ. ನೀಲಕಂಠ ಚಂದ್ರಮೌಳಿ ಭಸ್ಮಭೂಷಿತ ಶಂಕರ ಹೇ ಗಿರೀಶ ಶೂಲಪಾಣಿ ಹೇ ಗಿರೀಶ
ಶೂಲಪಾಣಿ ಪಾರ್ವತಿ ಪರಮೇಶ್ವರ ಪಾರ್ವತಿ ಪರಮೇಶ್ವರ ನೀಲಕಂಠ ಚಂದ್ರಮೌಳಿ ಹಲೋ ದಕ್ಷ ಬ್ರಹ್ಮ, ಈ ಪ್ರಸಾದವನ್ನು ಸ್ವೀಕರಿಸು. ಹಿರಿಯರಿಂದ ಕಿರಿಯರಿಗೆ ಮನ್ನಣೆ ಏನು? ಶಾಂತನಾಗ ದಕ್ಷ ಬ್ರಹ್ಮ. ಕಿರಿದಾದ ಒಟುಬೀಜವು ವಿಶಾಲವಾದ ವೃಕ್ಷವನ್ನು ಒಳಗೊಂಡಿರುತ್ತದೆ. ಆದರೆ ವೃಕ್ಷವನ್ನೊಳಗೊಂಡ ಬೀಜಕ್ಕೆ ಕುಂದಿಲ್ಲ. ಚಾಲಬ್ರಹ್ಮ, ನಾನು ಬರುತ್ತೇನೆಂದು ನಿನ್ನೊಡನೆ ಹೇಳಿರಲಿಲ್ಲವೇ? ನಿಮ್ಮ ಬರುವಿಕೆಯ ಮಾತನ್ನು ನಾನು ತಿಳಿಸಿದ್ದೆನು. ಆದರೂ ಈ ದೇವತೆಗಳ ಸಮ್ಮೇಳನದಲ್ಲಿ ಕಾರ್ಯ ಮಿಂಚಿತು. ಏನು ಈ ದೇವತೆಗಳ ಸಮ್ಮೇಳನದಲ್ಲಿ ಈ ದಕ್ಷ ಬ್ರಹ್ಮನ ಮಾತುಗಳ ಉಲ್ಲಂಘನೆ? ಸಂಶಯವೇನು ದಕ್ಷದೇವ? ಸಂಶಯಕ್ಕೆ ಕಾರಣವಿಲ್ಲ. ಸದಾಶಿವ ಮೂರ್ತಿಯು ಸರ್ವ ಲೋಕಗಳ ಕ್ಷೇಮವನ್ನು ಹಾರೈಸುತ್ತಿರುವವನು. ಏನು ಹೇಳಿದೆ ಸತೀರ ವಂಚಕ? ಸಾಕು, ಸುಮ್ಮನಿರು. ಮುಂದುವರಿಯಬೇಡ ದಕ್ಷ ಬ್ರಹ್ಮ. ಶಾಂತನಾಗ ದಕ್ಷ ಬ್ರಹ್ಮ. ಶಾಂತಿയെ ನೆಲೆಸಿರುವ ಶಾಂತಮೂರ್ತಿಯ ಮಂಗಡಿಯಲ್ಲಿ ನಿನ್ನ ದಿಟ್ಟತನವೇಕೆ? ಪರಮೇಷ್ಠಿಯೇ, ನೆರೆದಿರುವ ಸುರಗಂಧರ್ವರ ಸಮ್ಮುಖದಲ್ಲಿ ನೀನು ಹಿರಿಯವನಿಂದ ಸುಮ್ಮನಿದ್ದೆ. ಎಲ್ಲ ಹೋದರೆ ಮುಂದುವರಿಯಬೇಡ ದಕ್ಷ ಬ್ರಹ್ಮ. ಮುಂದುವರಿದರೆ ಈ ಮಹೇಶನ ಭಯವೆಲ್ಲ ಮೃಗುದೇವ. ಮಹೇಶನ ಭಯಕ್ಕಾಗಿ ನಾನು ನಿನಗೆ ಹೇಳಲಿಲ್ಲ, ನಿನ್ನ ಹಿತಕ್ಕಾಗಿ ಹೇಳಿದನಷ್ಟೇ. ಅದನ್ನು ನಾ ಬಲ್ಲೆ ಗುರುದೇವ, ಅದನ್ನು ನಾ ಬಲ್ಲೆ. ಆ ಶಿವ, ಈ ಶಿವ, ಸಾಂಬ ಶಿವನೆಂದು ಹೊಗಳುತ್ತಿರುವರಲ್ಲ ಈ ಗೊಡ್ಡು ಕೊರವರನ್ನು, ಈ ಬ್ರಹ್ಮನಂತಹ ವೈದಿಕರು. ಅವರೆಲ್ಲಿಗನು ಗುರುದೇವ ಸಾಂಬ ಶಿವ? ಅದು ಅಲ್ಲಿ ನೋಡು ದಕ್ಷ ಬ್ರಹ್ಮ, ಅದೆಷ್ಟು ದಕ್ಷತೆಯಿಂದ ಕುಳಿತಿರುವನು ನಿನ್ನ ಜಾಮಾತನಂತೆ. ಜಾಮಾತ ನೆರೆದ ಸುರಗಂಧರ್ವರ ಸಭೆಯಲ್ಲಿ ಎಲ್ಲರೂ ನನಗೆ ನಮ್ರತೆಯಿಂದ ನಮಸ್ಕರಿಸುತ್ತಿರುವಾಗ ಇವನೇಕೆ ನಮಸ್ಕರಿಸದೆ ಸ್ತಬ್ಧನಾಗಿ ಕುಳಿತಿದ್ದಾನೆ ಗುರುದೇವ? ಅದು ಹಳಿಯ ಮಾವಂದಿರ ಮೌನ ಭಾವ. ಹಳಿಯ ಮಾವಂದಿರ ಮೌನ ಭಾವ. ಬಾಯಲ್ಲಿ ಮೌನವಾಗಿದ್ದರೆ ಕೈಯಲ್ಲೇಗೆ ನಮಸ್ಕರಿಸಬಾರದು ಮೃಗದೇವ? ಇವನೇನು ಸರ್ವೇಶನೋ? ಅಲ್ಲ ಅಲ್ಲ, ಇವನೋರ್ವ ಸುರವೇಶವನ್ನು ತೊಟ್ಟ ಹೋಗು ಮಾರಿ. ದಕ್ಷಬ್ರಹ್ಮ, ಮಾರಿಯಂದನ್ನು ಬೇಡ, ಮಹಾದೇವನನ್ನು. ಮಾರಿಯಂತ ಮುನಿಮುರಿದು ಮರೆದೇಳುವ ಮಹಾದೇವನ ಭಕ್ತಿಯಲ್ಲಿ ಮನವಿಡಬೇಕು. ಪರಮೇಶ್ವರನ ಮುಂಗಡೆಯಲ್ಲಿ ಯಾರ ಪೌರುಷವೂ ನಡೆಯಲಾರದು. ಚಂದ್ರ, ನಿನಗೋದ ಪರಿಭವವನ್ನು ನೆನಪಿನಲ್ಲಿಡು. ಇಲ್ಲವಾದಲ್ಲಿ ನಿನ್ನ ಮುಂಗಡೆಯಲ್ಲಿಯೇ ಈ ಪರಮೇಶ್ವರನಿಗೂ ತಕ್ಕ ಪ್ರಾಯಶ್ಚಿತವನ್ನು ಕಲ್ಪಿಸಬೇಕಾಗುವುದು. ಚಂದ್ರನ, ನಿನಗಿಂತ ಅಧಿಕವಾದ ವೈರವು ನನಗೆ ಈ ಮೃಡನಲ್ಲಿರುವುದು. ಮೃಡನಳು ಕಡು ವೈರವು
ಋಣನಳು ಕಡುತ್ತರ ದೃಢ ವೈರವು ಋಣನ ತರಿವ ದುರಧೀರನ ಋಣನ ತರಿವ ಧಿರಧೀರನ ಋಣನಳು ಕಡುತ್ತರ ದೃಢ ವೈರವು ಋಣನಲು ಬಂಧಿಸಿ ಮುದಲಲು ರಂಜಿಪೆ ಫಲವ ಮದ್ದಿಪೆ ಮುದದಿಂದ ಸಂಧವ ಬಂಧಿಸಿ ಮದದಲ್ಲಿ ರಂಜಿಗ ಪದವ ಮತ್ತಿಪೆ ಮುದದಿಂದ ಕಡಿದು ಕಡಗಿನ ಕೊಡೋಳಿ ವೀರನ ಕಡಿದು ಕಡಗಿನ ಕೊಡೋಳಿ ವೀರ ಕಡಕೋಡಿಯಲ್ಲಿ ಜಯಿಸುವೆ ಕಡಕೋಡಿಯಲ್ಲಿ ಜಯಿಸುವೆ ಸ್ವಭಾವನಂ ವಿದೋಷಿಯಂ ಅವಂದರಂ ವಿಧಾರಿಪೆ ಸ್ವಭಾವನಂ ವಿದೋಷಿಯಂ ಅವಂದರಂ ವಿಧಾರಿಪೆ ಸ್ವಭಾವನಂ ವಿದೋಷಿಯಂ ಸ್ವತಂತ್ರಂ ವಿಧಾರಿಪೆ ಸ್ವಭಾವನಂ ವಿದೋಷಿಯಂ ಅವಂತರ ವಿಧಾರಿಪೆ ಋಣನಳು ಕೊಡುತ್ತರ ದೃಢ ವೈರವು ಋಣನ ದರಿವ ದುರಧೀರದ ಋಣನಳು ಕೊಡುತ್ತರ ದೃಢ ವೈರವು ದೃಢ ವೈರವು ದೃಢ ವೈರವು ದೇವ ಮಗಳಾದ ಸತಿಯ ಮುಖವನ್ನು ನೋಡಿ ಶಾಂತನಾಗು. ದಕ್ಷ ಬ್ರಹ್ಮ, ನಾಗಭೂಷಿತನಾದ ನಟರಾಜನಲ್ಲಿ ವೈರಬೇಡ. ಕ್ಷೀರೋಕ್ತಿ ಶಯನ ನಾಗಭೂಷಣ ನಟರಾಜ ಎಂದು ಹೊಗಳುವ ನಾಟ್ಯಶಾಲೆ ಇದಲ್ಲ, ನಿನ್ನ ಕ್ಷೀರೋಕ್ತಿಯ ರಂಗಭೂಮಿ. ಕೇಳಿದೆಯ ಗುರುದೇವ ಈ ದೇವತೆಗಳ ಮಾತನ್ನು? ದಕ್ಷವೀರ, ರಘುದೇವ, ಸದಾಶಿವನು ನಾಗಾಭರಣ ಶೃಂಗಾರನಲ್ಲವೇ? ನಾಗಾಭರಣ ಶೃಂಗಾರ. ಸಣ್ಣ ಸಣ್ಣ ಕಾಯಿಗಳನ್ನು ಸರಮಾಲೆಯನ್ನಾಗಿ ಕಟ್ಟಿಕೊಂಡು ಕೊರಳಿಗೆ ಯಾವಾಗಲೂ ಒಂದು ಸೊಗಡು ಬೀರುವ ಹಳೇ ಕಾಲದ ಸರ್ಪವನ್ನು ಧರಿಸಿಕೊಂಡಿರುವ ಈ ದರಿದ್ರ ಪರಶಿವನು ನಿನಗೆ ಶೃಂಗಾರ ಭೂಷಿತನೋ ಗುರುದೇವ? ದಕ್ಷಬ್ರಹ್ಮ, ಭಸ್ಮಭೂಷಿತನಾದ ಭವದೂರನನ್ನು ನಿಂದಿಸಬೇಡ. ನಿನ್ನ ಭವಬಂಧ ಪಾಶವನ್ನು ಬಿಡಿಸುವ ಪಾವನಾಮೂರ್ತಿಯಲ್ಲಿ ವ್ರತಾಲಾಪನೆ ಮಾಡಬೇಡ ದಕ್ಷ. ದದೀಚಿ, ಸಂಬಳವಿಲ್ಲದೆ ಹೊಗಳು ಭಟ್ಟನಾದ ನೀನು ಈ ಸಾಂಬ ಶಿವನಿಗೆ ಹೊದೆಯಲು ಬಟ್ಟೆ ಇದ್ದಾಗ ಮಾರುತ್ತ ಕೌಫೀನವನ್ನು ಧರಿಸಿಕೊಂಡು ಶರೀರಕ್ಕೆ ಎಣದ ಬೂದಿಯನ್ನು ಬಳಿದುಕೊಂಡು ಕೈಯಲ್ಲೊಂದು ಕಬ್ಬಿಣದ ಶೂಲವನ್ನು ಹಿಡಿದುಕೊಂಡು ಬೀದಿಗಳಲ್ಲಿ ತಿರುಗುತ್ತಿರುವ ಈ ಭಿಕ್ಷುಕನು ನಿನಗೆ ಭಸ್ಮಭೂಷಿತನು ದದೀಚಿ. ದಕ್ಷವೀರ, ಸದಾಶಿವನಿಗೆ ನಿನ್ನ ಮಗಳಾದ ಸತಿಯನ್ನು ಕೊಟ್ಟು ವಿವಾಹ ಮಾಡಿದ ವೈಭವದ ದಿನಗಳನ್ನು ಮರೆಯಬೇಡ. ಅದೊಂದು ಗತಕಾಲದ ವೈಭವದ ದಿನವಾಗಿರುವುದು ಮೃಗುದೇವ. ನಾ ಕೊಟ್ಟೆ ನನ್ನ ಮಗನನ್ನು ಸ್ಮಶಾನವಾಸಿಗೆ, ಹಸುವೆಯನ್ನು ಸಂತೆಗೆ ಹೊತ್ತು ಮಾರುವ ಮುದಿಗೆತ್ತನ್ನು ವಾಹನವನ್ನಾಗಿ ಮಾಡಿಕೊಂಡಿರುವ ಈ ಪಂಡ ಶಿವನಿಗೆ ಮರುಳಾಗಿ ನಾ ಕೊಟ್ಟೆ ನನ್ನ ಮಗಳನ್ನು ಹಲವು ಪಿಶಾಚಿಗಳ ಆದಿನಾಯಕನಾದ ಅಂಕೆ ಶಂಕ ಇಲ್ಲದ ಈ ಪಂಡರುದ್ರನಿಗೆ. ದೇವ, ನಿಮ್ಮ ಮಗಳಾದ ಸತಿದೇವಿಯ ಮುಖವನ್ನು ನೋಡಿ ಶಾಂತನಾಗು. ಸ್ತಬ್ಧನಾಗು. ನೀನೋರ್ವ ನನ್ನ ಮಿತ್ರನೆಂದು ಸುಮ್ಮನಿರಬೇಕಾಗಿದೆ. ಸಾಕು ಮಾಡು. ಇದೊಂದು ಮಹೋಯಜ್ಞವೆಂದು ಕಲ್ಪಿಸಿಕೊಂಡು ನಾನಿಲ್ಲಿಗೆ ಬಂದರೆ ಅನ್ನವನ್ನು ತಿನ್ನುವುದಕ್ಕೆ ಮೊದಲೇ ಅನ್ನದ ರಾಶಿಯನ್ನು ನಾಯಿ ಮುಟ್ಟಿದಂತಾಯಿತು. ಏ ಯಜ್ಞ ಸಮಾರಂಭ. ಚಾಲು ಬ್ರಹ್ಮ, ದೇವ, ಗುರುದೇವ, ನಡೆಯಿರಿ. ನಾವಿನ್ನು ನಮ್ಮ ಮುಂದಿನ ಕಾರ್ಯದಲ್ಲಿ ನಿರತರಾಗೋಣ. ಜೈ ಭೈರವಿ, ಜೈ ಭೈರವಿ, ಜೈ ಭೈರವಿ, ಜೈ ಭೈರವಿ, ಜೈ ಭೈರವಿ. ದೇವತೆಗಳಿಗೆ ಅಭಯವನ್ನು ಕೊಟ್ಟು ಕಾಪಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಮದಮುಖರ ಮಾತಿಗೆ ಭಯಪಡುವೇಕೆ ಜನಾರ್ದನ? ಕಾಲಚಕ್ರದಲ್ಲಿ ಅವರು ಅನೇಕ ಕಷ್ಟಗಳನ್ನು ಅನುಭವಿಸರು.
ದೇವತೆಗಳಾದ ನೀವು ಸುಖವಾಗಿ ಬಾಳಿ. ಶಿವೋಹಂ ಶಿವೋಹಂ. ಮಹಾದೇವ ಮಹಾದೇವ. ಧೀಂ ತಕಿತ ತಕಿತ ಧೀಂ ತಕಿತ ಧೀಂ ತಕಿತ ತಕಿತ ಧೀಂ ತಕಿತ ಧೀಂ ತಕಿತ. ನಾಟ್ಯಶೇಖರ ನಾಟ್ಯಶೇಖರ ಓಂಕಾರ ಝೇಂಕಾರ ಶಾಂಭವಿ ಪ್ರಿಯ ಶಂಕರ. ಓಂಕಾರ ಝೇಂಕಾರ ಶಾಂಭವಿ ಪ್ರಿಯ ಶಂಕರ. ಧೀಂ ತಕಿತ ತಕಿತ ಧೀಂ ತಕಿತ ಧೀಂ ತಕಿತ. ವತ್ಸಲ ನೀನೆ ಭಕ್ತ ವತ್ಸಲ ನೀನೆ ವತ್ಸಲ ನೀನೆ ಭಕ್ತ ವತ್ಸಲ ನೀನೆ. ಪಾಲಿಸುವ ಪೋಷಿಸುವ ಮಹಾಗುರುವು ನೀನೆ. ಪಾಲಿಸುವ ಪೋಷಿಸುವ ಮಹಾಗುರುವು ನೀನೆ. ನಲಿದಾಡುವೆ ನಂಬಿದವರ ಎದೆಯ ಗುಡಿಯಲ್ಲಿ. ನಲಿದಾಡುವೆ ನಂಬಿದವರ ಎದೆಯ ಗುಡಿಯಲ್ಲಿ. ಮೈದೋರುವೆ ಮಹಾದೇವನ ನೆನೆದ ಕ್ಷಣದಲ್ಲಿ. ಮೈದೋರುವೆ ಮಹಾದೇವನ ನೆನೆದ ಕ್ಷಣದಲ್ಲಿ. ಧೀಂ ತಕಿತ ತಕಿತ ಧೀಂ ತಕಿತ ಧೀಂ ತಕಿತ ತಕಿತ ಧೀಂ ತಕಿತ ಧೀಂ ತಕಿತ. ನಾಟ್ಯಶೇಖರ ನಾಟ್ಯಶೇಖರ ಓಂಕಾರ ಝೇಂಕಾರ ಶಾಂಭವಿ ಪ್ರಿಯ ಶಂಕರ. ಓಂಕಾರ ಝೇಂಕಾರ ಶಾಂಭವಿ ಪ್ರಿಯ ಶಂಕರ. ಧೀಂ ತಕಿತ ತಕಿತ ಧೀಂ ತಕಿತ ಧೀಂ ತಕಿತ ತಕಿತ ಧೀಂ ತಕಿತ. ಶಿವಸತ್ರ ಪೂಜೆಗೆ ಅಧಿಕಾರಿಯಾಗಬೇಕೆಂದಿದ್ದ ದಕ್ಷನ ಗರ್ವವು ಶಿವಸತ್ರ ಯಾಗದಲ್ಲಿ ಗರುಡ ಗರ್ವ ಭಂಗವಾದಂತೆ ದಕ್ಷನ ಗರ್ವವೂ ಭಂಗವಾಯಿತು. ಪರಮೇಶ್ವರನ ಮೇಲೆ ಕುಪಿತನಾದ ದಕ್ಷನು ಮುಂದ್ಯಾವ ದುರಾಲೋಚನೆಯನ್ನು ಹುಡುಕುವನು. ಇರಲಿ, ನಾನೀಗಲೇ ಅಲ್ಲಿಗೆ ಹೋಗಿ ನೋಡಿಕೊಂಡು ಬರುವೆನು. ವೀರಪುತ್ರ ನೀನೆ ಮಹಾಕಾಲ ರುದ್ರ ನೀನೆ. ವೀರಪುತ್ರ ನೀನೆ ಮಹಾಕಾಲ ರುದ್ರ ನೀನೆ. ರಕ್ಷಿಸುವ ಶಿಕ್ಷಿಸುವ ಮಹಾಗುರುವು ನೀನೆ. ರಕ್ಷಿಸುವ ಶಿಕ್ಷಿಸುವ ಮಹಾಗುರುವು ನೀ. ಬಯಕೆ ತರುವ ಭಾಗ್ಯ ಕೊಡುವ ಕಲ್ಪ ವೃಕ್ಷ ನೀನೆ. ಬಯಕೆ ತರುವ ಭಾಗ್ಯ ಕೊಡುವ ಕಲ್ಪ ವೃಕ್ಷ ನೀನೆ. ಸಕಲ ಚರಾಚರಗಳ ಮಹಾಪ್ರಾಣ ನೀನೆ. ಸಕಲ ಚರಾಚರಗಳ ಮಹಾಪ್ರಾಣ ನೀನೆ. ಧೀಂ ತಕಿತ ತಕಿತ ಧೀಂ ತಕಿತ ಧೀಂ ತಕಿತ ತಕಿತ ಧೀಂ ತಕಿತ ಧೀಂ ತಕಿತ. ನಾಟ್ಯಶೇಖರ ನಾಟ್ಯಶೇಖರ ಓಂಕಾರ ಝೇಂಕಾರ ಶಾಂಭವಿ ಪ್ರಿಯ ಶಂಕರ. ಓಂಕಾರ ಝೇಂಕಾರ ಶಾಂಭವಿ ಪ್ರಿಯ ಶಂಕರ. ಧೀಂ ತಕಿತ ತಕಿತ ಧೀಂ ತಕಿತ ಧೀಂ ತಕಿತ ತಕಿತ ಧೀಂ ತಕಿತ ಧೀಂ ತಕಿತ ತಕಿತ. ಮಹಾದೇವ ಮಹಾದೇವ. ಹರಿಕುಲ ಕಂಠೀರವ ರಾಜೋತುಂಗ ಭೃಂಗ ವಿಹಾರ ಸುರಹಂಸ ಮಾನಸೋದ್ಭವ ಗಂಭೀರ ದಕ್ಷರಾಜೇಂದ್ರ ವಿಜಯೀ ಭವ ವಿಜಯೀ ಭವ. ಹಾಗೂ ನಿಲ್ಲಿಸಿ ನಿಮ್ಮ ಹೊಗಳಿಕೆಯನ್ನು. ನವಶಕ್ತಿಯ ಪ್ರೂಲತೆಯ ಭವ್ಯ ಭಂಡಾರದಂತೆ ಈ ಮಹಾಶಕ್ತಿ ಬ್ರಹ್ಮಾಂಡವನ್ನೇ ಖಡಗಡನೊಳಗಿಸುವ ಈ ದಕ್ಷ ದೇವನು ಈ ನವಶಕ್ತಿಗಳ ಪ್ರೂಲತೆಯ ಭವ್ಯ ಮಂದಿರದ ಆದಿಶಕ್ತಿ ನನ್ನ ಕೈಯಲ್ಲಿರುವಾಗ
ಗುರುದೇವ, ನವಶಕ್ತಿಗಳ ಪ್ರೂಲತೆಯ ಭವ್ಯ ಮಂದಿರದ ವಜ್ರ ಭಟ್ಟಾರದಂತೆ ಈ ಬ್ರಹ್ಮಾಂಡವನ್ನು ಸೃಷ್ಟಿಸಿದ ಈ ದುರಧೀರಂಗೆ ಸುರಸತ್ರದೊಳು ಪ್ರಭಂಚನ. ಝಾಂಝಾವಾತಕ್ಕೆ ಸಿಲುಕಿದ ಹಸುಳೆಗಳಂತೆ ಯಕ್ಷ ಗಂಧರ್ವ ಕೋಟಿಗಳು ಗೃದ್ರವಾಯಸದಂತೆ ಈ ದಕ್ಷಲೋಕದಲ್ಲಿ ಹೋರಾಡುತ್ತಿರುವಾಗ ಈ ದುರಧೀರ ಯಜ್ಞ ವಿಜಯಿಯಾದ ದಕ್ಷೇಂದ್ರನಿಗೆ ಸುರಸತ್ರದೊಳ್ ಪ್ರಭಂಚನ. ಗುರುದೇವ, ಭಯಂಕರವಾದ ಕೌರ್ಮುಗಿಲ ಗರ್ಜನೆಯಂತೆ ಮೊರೆದೇಳುತ್ತಿರುವ ಈ ಅಪ್ರತಿಮ ಛಲದಂಕ ಈ ದುರಧೀರಂಗೆ ಸುರಸತ್ರದೊಳ್ ಪ್ರಭಂಚನ. ಗುರುದೇವ, ಈ ದಕ್ಷೇಂದ್ರ ಧರಿಸಿರ್ಪನೋಂಕರದೊಳ್ ಕಾಲಭೈರವಿಯ ഒരു ചോലയം ಬರ್ಬರ ದ್ವೀಪಗಳೇಳಂ ಸುತ್ತಿರ್ಪುದ ಪಾತಾಳ ಶೇಷ ದೋಷಂ. ವಿಜಯಲಕ್ಷ್ಮಿ ಭೋರ್ಘರವ ಈ ದಕ್ಷವೀರನಿಗೆ ಸುರಸತ್ರದೊಳ್ ಪ್ರಭಂಜನ. ದಕ್ಷವೀರ, ಅದೇಕೆ ಪರಿತಪಿಸುತ್ತಿರುವೆ ದಕ್ಷವೀರ? ಗುರುದೇವ, ಆ ದಿನ ದೇವತೆಗಳ ಸಮ್ಮೇಳನದಲ್ಲಿ ಆ ವಿದ್ಯಾಧರನ ನಗೆಗಡಲು ನೆನಪಾಯಿತು ದೇವ. ದಕ್ಷೇಂದ್ರ, ನೀನು ಚಿಂತಿಸಬೇಡ. ಜಂಬೂಕದ ಕೂಗು ಗಗನಕ್ಕೆ ಕೇಳಬಲ್ಲದೆ ಆ ದೇವತೆಗಳಿಂದ ನಿಮಗೇನಾಗಬೇಕಾಗಿದೆ? ಆಗಬೇಕಾದ ಕಾರ್ಯವನ್ನು ಆಗ ಮಾಡಿದ ನೀ ಮೃಗುದೇವ. ಹಿಂದಿರುಗಿ ನೋಡೆ, ಹೆಜ್ಜೆ ಹೆಜ್ಜೆಗೂ ಅತ್ಯಪಮಾನವಾಯಿತು. ಅಪಮಾನವು ಒಂದು ಕಾಲಕ್ಕೆ ಆಘಾತವಾಗುವುದು. ಅಪಘಾತದಿಂದ ಧಗಧಗಿಸುತ್ತಿರುವ ಪ್ರಜ್ವಾಗ್ನಿಯಂ ನಂದಿಸಲು ಈ ಜಡರಲ್ಲಿ, ಈ ಬ್ರಹ್ಮಾಂಡದಲ್ಲಿ ಸ್ಥಾನವಿಲ್ಲ. ಈ ದಕ್ಷ ಬ್ರಹ್ಮನ ಪರಿಭವದಿಂದ ಈ ನನ್ನ ರಕ್ತಧಾರೆಯು ನಿರಸವಾಯಿತು ಮೃಗದೇವ. ನಿಸ್ಸಾರ ಈ ಮೃಗದೇವರು ಎಂದಿಗೂ ಚಕಿತನಾಗಿಲ್ಲ. ಮೃಗದೇವ, ಅಂದಿನ ಸಮ್ಮೇಳನವನ್ನು ಹಿಂದಿರುಗಿ ನೋಡೆ ಚಕಿತನಾಗಿದ್ದೆ ಗುರುದೇವ. ಅಂದಿನ ದಿನವೇಕೆ ಶಾಂತಿ ಸಮ್ಮೇಳನವಲ್ಲ ಮೃಗುದೇವ, ಭಯಂಕರವಾದ ದಕ್ಷಯಜ್ಞ. ಅದನ್ನು ಮಾಡುವರಾರು ಗುರುದೇವ? ಭಯಂಕರವಾದ ಮೃಗುದೇವ. ಅದು ನಿಮ್ಮಿಂದ ಸಾಧ್ಯವೇ ಗುರುದೇವ? ನನಗೆ ಅಸಾಧ್ಯವಾದ ಕಾರ್ಯವನ್ನಿಲ್ಲ ಈ ಜಗತ್ತಿನಲ್ಲಿ. ಆ ಪರಶಿವನಿಂದ ರಕ್ತರಸದಿಂದ ಅವನ ರಕ್ತರಸವೇ ದರ್ಪೆ ಆವಿರ್ಭಾಗ. ಸಭಾಗಳದಿ ಭಯವನಂತು ಧಗಧಗಿಸೆ, ಸವ ಭುವಿ ಭಯ ಧಗಧಗಿಸೆ. ಗುರುದೇವ, ಬ್ರಹ್ಮ ಸಭಾಂಗಣದಿ ಭಯವನಂತು ಧಗಧಗಿಸೆ, ಸವ ಭುವಿ ಭಯ ಧಗಧಗಿಸೆ. ಧೂಮಧೋಂತಿ ಭೂತ ದೊರೆಗಳು ಭರಧಿ. ಗುರುದೇವ, ಧೂಮಧೋಂತಿ ಭೂತ ದೊರೆಗಳು ಭರಧಿ. ದುರದುರದಿ ಶಿರವರಿದು ಮೆರೆಯುತ್ತಲಿ ಸಭಾಂಗಣದಿ ಭಯವನಂತು ಧಗಧಗಿಸೆ, ಸವ ಭುವಿ ಭಯ ಧಗಧಗಿಸೆ. ಯಜ್ಞದ ಶಿವನನ್ನು ಬಂಧಿಸಿ ಮೆರವೇ ಗಂಗಾಧರನ ಹಿಡಿಯುತ್ತಲಿ. ಯಜ್ಞದ ಶಿವನನ್ನು ಬಂಧಿಸಿ ಮೆರವೇ ಗಂಗಾಧರನು ಹಿಡಿಯುತ್ತಲಿ. ಶೂಲಪಾಣಿಯ ರುಂಟವ ತರಿದು
ಶೂಲಪಾಣಿಯ ರುಂಡವ ತೆರೆದು ಯಥಾಚುಟಾಗ್ರತಿ ತಳೆಯುತ್ತ ಮೆರವೆ ಫಲ ಫಲ ಹೃದಯದಿ ಮರವೆ ಸಭಾಂಗಣದಿ ಭಯವನ್ನಂತೂ ದಗದಗಿಸೆ ಸಭಾ ಹೂವಿ ಭಯ ದಗದಗಿಸೆ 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 ಹರನನ್ನು ಪಿಡಿದು ಬಂಧಿಸಿ ಬರದೆ ಜಗೋಜ್ವಾಲೆಗೆ ಬಲಿಯನ್ನು ಕೊಡುವೆ. ಹರನನ್ನು ಪಿಡಿದು ಬಂಧಿಸಿ ಬರದಿ ಜಗೋಜ್ವಾಲೆಗೆ ಬಲಿಯನ್ನು ಕೊಡುವೆ. ತ್ರಿಶೂಲಧರನ ಶಿರವು ಛೇದಿಸಿ ತ್ರಿಶೂಲಧರನ ಶಿರವು ಛೇದಿಸಿ ರಣಾಂಗದೊಳಗೆ ಅಡಗಿಸಿ ಮೆರವೆ ಫಲ ಫಲ ಭಯಗುರುವೆ ಫಲ ಫಲ ಹೃದಯದಿ ನಲಿದೆ ಸಭಾಂಗಣದಿ ಭಯವನ್ನಂತೂ ದಗದಗಿಸೆ ಸಭ ಭೂಮಿ ಭಯ ದಗದಗಿಸೆ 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 ಮನಸ್ಸಿನ ವಿಕಸಿತ ಪರಿಭವ ವಿರಚಿತ ಧನಯ ದಯಿಸಿ ಮೆರವೆ ಪರೋಧಿಪ ಕಡುಗಲಿ ಸದೆದು ಪರೋಧಿಪ ಕಡುಗಲಿ ಸದೆದು ಕೃತಾಂತನಂ ಸದನಕ್ಕೆ ವಹಿಸಿ ಫಲ ಫಲ ಹೃದಯದಿ ಮೆರವೆ ಸಭಾಂಗಣದಿ ಭಯವನ್ನಂತೂ ದಗದಗಿಸೆ ಸಭ ಭೂಮಿ ಭಯ